ಅತ್ಯಂತ ಶ್ರೇಷ್ಠ ಮತ್ತು ಅಮೂಲ್ಯವಾದ ವಾಗ್ದಾನಗಳು ಪೇಜ್ ನಂಬರ್ 7 ಸಂಖ್ಯೆ 2 ಸರ್ವೇಶ್ವರನಿಗೆ ಅಸಾಧ್ಯವಾದದ್ದು ಯಾವುದಾದರೂ ಇದೆಯೋ ಆದಿಕಾಂಡ 18 ಅಧ್ಯಾಯ 14 ವಚನ ದೇವರ ಶಕ್ತಿಯನ್ನು ಯಾವ ರೀತಿಯಲ್ಲಿ ಅನ್ವಯಿಸಿದರೂ ಕೂಡ ಅದು ತುಂಬ ಸಾಮರ್ಥ್ಯವುಳ್ಳದ್ದು ಈ ಶಕ್ತಿಗೆ ಒಂದು ನಿದರ್ಶನವಾಗಿ ಅಪೋಸ್ತಲರು ನಮ್ಮ ಕರ್ತನಾದ ಯೇಸುವನ್ನು ಮತ್ತು ಆತನ ವಾಸ್ತವವಾದ ಮರಣ ಮತ್ತು ಹೇಗೆ ದೇವರ ಪವಿತ್ರ ಶಕ್ತಿಯು ಯೇಸುವನ್ನು ಮರಣದಿಂದ ಪುನರುತ್ಥಾನಕ್ಕೆ ಎಬ್ಬಿಸಿತು ಎಂಬುದರ ಬಗ್ಗೆ ನಮ್ಮ ಗಮನವನ್ನು ಸೆಳೆಯುತ್ತಾರೆ. ಈ ರೀತಿ ಕರ್ತ ಯೇಸುವಿನ ಪರವಾಗಿ ಪ್ರಯೋಗಿಸಲ್ಪಟ್ಟ ಮತ್ತು ಈ ಯುಗಾಂತ್ಯದಲ್ಲಿ ಕ್ರಿಸ್ತನ ಶರೀರದಲ್ಲಿ ಒಂದಾಗುವ ಎಲ್ಲ ನಂಬಿಗಸ್ತ ಸದಸ್ಯರ ಪರವಾಗಿ ಆತನು ವಾಗ್ದಾನ ಮಾಡಿದಂತೆ ಪ್ರಯೋಗಿಸಲ್ಪಡುವ ಈ ದೇವರ ಶಕ್ತಿಯಿಂದ ನಾವು ಅದರಿಂದ ಪ್ರಯೋಜನ ಪಡೆದುಕೊಂಡರೆ ಶರೀರವನ್ನು ಅಧೀನದಲ್ಲಿಟ್ಟು ಜಯ ಹೊಂದಲು ಹೊಸ ಸೃಷ್ಟಿಗೆ ಬಲ ಸಿಗುತ್ತದೆ ಹಾಗೂ ಇದಕ್ಕಿಂತ ಹೆಚ್ಚಾಗಿ ಅದನ್ನು ನಂಬಿಗಸ್ತ ಸೇವೆಯಲ್ಲಿ ಚಟುವಟಿಕೆ ಉಳ್ಳದ್ದಾಗಿ ಕ್ರಿಯಾಶೀಲವಾಗಿ ಶಕ್ತಿಯುತವಾಗಿ ಇಟ್ಟುಕೊಳ್ಳಲು ಬಲವನ್ನು ಪಡೆಯುತ್ತದೆ ಎಂಬುದೇ ದೇವರ ಶಕ್ತಿಯ ಕಲ್ಪನೆಯ ಸೂಚನೆಯಾಗಿದೆ. ಆಮೀನ್.